ಹಲೋ ಎವ್ರಿವಾನ್, ವೆಲ್ಕಮ್ ಟು ದಿ ರಾಮ್ ಟಾಯ್ ಟಿ ವಿ. ಇವತ್ತು ನಮ್ಮ ಮುಂದೆ ಇದ್ದೆ ಮಿಷಿನ್ ಗನ್ ಹೈ ಟಾಯ್ ಸೆಟ್. ಇವತ್ತು ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಹೋಗೋಣ ಬನ್ನಿ ಅನ್ಬಾಕ್ಸ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದೇ ರೀತಿಯ ವೀಡಿಯೋಸ್ಗಳು ರಾಮ್ ಟಾಯ್ ಟಿ ವಿಲಿ ಬರ್ತಾ ಇರ್ತವೆ. ಬನ್ನಿ ನಮ್ಮ ಮಿಷಿನ್ ಗನ್ನನ್ನು ಅನ್ಬಾಕ್ಸ್ ಮಾಡೋಣ. ಮಿಷಿನ್ ಗನ್ ಐ ಟಾಯ್ ಸೆಟ್ ನೋಡಿ, ರಿಯಲಿಸ್ಟಿಕ್ಕನ್ನು ಕಾಣ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಕೊಟ್ಟಿದ್ದಾರೆ, ಅಂದರೆ ಟ್ರಿಗರ್ ಸರಿನಾ. ಆನ್ ಆ್ಯಂಡ್ ಆಫ್ ಅಂದರೆ ಟ್ರಿಗರ್ ಬಟನ್. ವೈಬ್ರೇಷನ್ ಟ್ವಿಸ್ಟಿಂಗ್ ಲೈಟ್, ಇಲ್ಲಿ ಟ್ವಿಸ್ಟಿಂಗ್ ಲೈಟ್ ಥರ ವೈಬ್ರೇಷನ್ ಆಗುತ್ತೆ. 360 ಡಿಗ್ರಿ ಬುಲೆಟ್ ರನ್ ಆಗುತ್ತೆ. ನೋಡಿ ನಮ್ಮ ಟಾಯ್ ಮಿಷಿನ್ ಗನ್ನನ್ನು. ಫ್ಲ್ಯಾಶ್ ಲೈಟ್ ಬರುತ್ತೆ, ಸೌಂಡ್ ಎಫೆಕ್ಟ್ ಕೂಡ ಇದೆ, ಬ್ಯಾಟ್ರಿ ಆಪ್ರೇಟೆಡ್ ಆಗಿರುತ್ತೆ. ಸೂಪರ್ ಪರ್ಫಾರ್ಮೆನ್ಸ್ ಆಗಿದೆ ನಮ್ಮ ಮಿಷಿನ್ ಗನ್. ನೋಡಿ, ಡಬಲ್ ಎ ಬ್ಯಾಟ್ರಿ 3 ಹಾಕಬೇಕು. ಏಜು 3 ಇಯರ್ಸ್ ಪ್ಲಸ್ ಯೂಸ್ ಮಾಡಬೇಕು. ಗನ್ ಫಿಕ್ಸ್ ಮಾಡೋದು ಅಂತಲೂ ಕೊಟ್ಟಿದ್ದಾರೆ. ನೋಡಿ, ಈ ಥರ ಕೊಟ್ಟಿದ್ದಾರೆ. ನೀವಿಲ್ಲಿ ಈ ಥರ ನೋಡ್ಕೊಂಡು ಫಿಕ್ಸ್ ಮಾಡ್ಬೋದು ಸರಿನಾ. ಒಂದೊಂದೇ ನೋಡೋಣ. ವಾವ್, ಲೆನ್ಸ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಲೆನ್ಸು. ನೋಡಿ ಲೆನ್ಸ್ ಹೇಗಿದೆ ಅಂತೇಳಿ. ಲೆನ್ಸ್ ಹಂಗೆ ಒಂದೊಂದು ಏನೇನು ಕೊಟ್ಟಿದ್ದಾರೆ ನೋಡೋಣ. ನೋಡ್ತೀರಿ ಹಂಗೆ ಒಂದೊಂದೇ ನೋಡೋಣ. ನೋಡಿ, ಈ ಥರ ಇದೆ ನಮ್ಮ ಮಿಷಿನ್ ಗನ್. ಸ್ಪೇರ್ ಪಾರ್ಟ್ಸ್ಗಳು ಇದನ್ನು ನಾವು ಅಡ್ಜಸ್ಟ್ ಮಾಡ್ತಾ ಹೋಗೋಣ. ಒಂದೊಂದಕ್ಕೆ ಸೇರಿಸೋಣ ಬನ್ನಿ. ಓಕೆ, ನಾವು ಇದನ್ನು ಅಡ್ಜಸ್ಟ್ ಮಾಡ್ತಾ ಇದ್ದೀವಿ ಇವಾಗ. ಇದಕ್ಕೆ ಏನು ಹಾಕ್ಬೇಕು ಅಂತೆಲ್ಲ ನೋಡ್ತಾ ಇದೆ ಹಂಗೇ. ಓಕೆ, ನೆಕ್ಸ್ಟ್ ಅದರಲ್ಲೂ ಡಬಲ್ ಬ್ಯಾಟ್ರಿ ಹಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಮಿಷಿನ್ ಗನ್ ರೆಡಿಯಾಗಿದೆ. ನೋಡಿ ಇವಾಗ ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಓಕೆ, ಈ ಗನ್ ಕ್ವಾಲಿಟಿ ಯಾವ ಥರ ಇದೆ ಚೆಕ್ ಮಾಡೋಣ. ನೋಡಿ, ಈ ಥರ ಇದೆ. ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರೆ ಇಲ್ಲಿ. ನೋಡಿ ಹೆಂಗೆ ಯಾವ ಥರ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಲಾಕ್ ನೋಡಿ, ಈ ಥರ ಟ್ರೈಪೋರ್ಡ್ ಥರ ಸಪೋರ್ಟ್ ಮಾಡ್ಕೊಂಡು ನಾವು ಫೈರ್ ಮಾಡೋದು ಸರಿನಾ. ಫೈರ್ ನೋಡಿ, ಫೈರ್ ಮಾಡೋದು. ಇಲ್ಲಿ ಮುಂದೆ ನೋಡಿ ಲೈಟ್ ಕೂಡ ಬರುತ್ತೆ ಇದರಲ್ಲಿ. ನೋಡಿ, ನೋಡಿ ಲೈಟ್ ಬರ್ತಾ ಇದೆ. ನೋಡಿ ಲೈಟ್. ನೋಡಿ, ಇದು ವರ್ಕ್ ಆಗುತ್ತೆ. ಮುಂದೆ ಇದೆಯಲ್ಲ ನೋಡಿ, ಇದು ಪಿಸ್ಟನ್ ವರ್ಕ್ ಆಗುತ್ತೆ. ನೋಡಿ ಅದನ್ನು ವರ್ಕ್ ಆಗುತ್ತೆ. ಲೈಟ್ ಬರುತ್ತೆ ನೋಡಿ, ಇದು ಲೈಟ್ ಬರುತ್ತೆ. ನೋಡಿ, ಲೇಸರ್ ಲೈಟ್ ಕೂಡ ಇದೆ. ನೋಡಿ ಲೇಸರ್ ಲೈಟ್ ಇದೆ. ಇದು ಲೇಸರ್ ಅಂದರೆ ನಾವು ನಮ್ಗೆ ಏನು ಆಬ್ಜೆಕ್ಟ್ ಬೇಕಾದ್ರೆ ಫೋಕಸ್ ಮಾಡೋದಕ್ಕೆ. ನೋಡಿನಾ, ಅದಕ್ಕೆ ಫೋಕಸ್ ಮಾಡೋದಕ್ಕೆ ಲೇಸರ್ ಇದೆ. ಲೇಸರ್ ಲೈಟ್ ಕೂಡ ಇದೆ. ನೋಡಿ, ನಮ್ಗೆ ಯಾವ ಥರ ಅಡ್ಜಸ್ಟ್ ಬೇಕೋ ಮಾಡ್ಕೊಬೋದು. ಲಾಕು ನೋಡಿ, ಈ ಥರ ಹಾಕ್ಕೊಂಡು ಟ್ರೈಪಾಡ್ ಸ್ಟ್ಯಾಂಡ್ ಹಾಕೊಳ್ಳೋದು. ಈ ಥರ ಹಾಕ್ಕೊಂಡ್ಬಿಟ್ಟು ನಮಗೆ ಹಂಗೆ ಬೇಕಂಗೆ ಸೆಟ್ ಮಾಡ್ಕೊಳ್ಳೋದು. ನೋಡಿ, ಸೆಟ್ ಮಾಡಿ
ಗನ್ ಈ ಥರ ಇಟ್ಕೊಳ್ಳೋದು, ಈ ಥರ ಇಟ್ಕೊಂಡು ಫೈರ್ ಮಾಡೋದು. ನೋಡಿ ಆಲ್ರೆಡಿ ಬ್ಯಾಟ್ರಿ ಇನ್ಸ್ಟಾಲ್ ಮಾಡಿದ್ದೀನಿ. ನೋಡಿ ಕೊಟ್ಟಿದ್ದಾರೆ ಯಾವ್ದು ಹೇಳಿ, ಸ್ಕೋಪ್ ಕೊಟ್ಟಿದ್ದಾರೆ. ನೋಡಿ ಸ್ಕೋಪ್ ಯಾವ ಥರ ಇದೆ ಅಂತೇಳಿ. ನೋಡಿ ಸ್ಕೋಪ್, ಇದು ಸ್ಕೋಪ್ ಸರಿನಾ. ಸ್ಕೋಪ್ ಕೂಡ ಇದರಲ್ಲಿ ನೋಡ್ಬೋದು. ಸ್ಕೋಪಲ್ಲಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಸ್ಕೋಪಲ್ಲೂ ನೋಡ್ಬೋದು. ನೋಡಿ ಸ್ಕೋಪಲ್ಲಿ ನೋಡಿ ಫೈರ್ ಮಾಡೋದು ಅಡ್ಜಸ್ಟ್ ಮಾಡೋದಕ್ಕೆ. ಕ್ವಾಲಿಟಿ ತುಂಬ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ರಿಯಲಿಸ್ಟಿಕ್ ಗನ್ ನೋಡ್ದಂಗೆ ಆಗ್ತಾಯಿದೆ ನನಗಂತೂ. ನೋಡಿ ಗನ್ ಥರ ಕಾಣ್ತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ತುಂಬಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದನ್ನು ನಾನು ಅಮೆಝಾನಲ್ಲಿ ಬುಕ್ ಮಾಡಿರೋದು. ಇದರ ಪ್ರೈಸ್ ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇದೇ ಗನ್ ನೋಡಿ, ನಾನು ಅಮೆಝಾನಲ್ಲಿ ಬುಕ್ ಮಾಡಿರೋದು. ಇದರ ಬೆಲೆ 498 ಸರಿನಾ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. ನೋಡಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಕೊಟ್ಟಿರೋದು 1999 ಇದೆ ಬಾಕ್ಸಲ್ಲಿ. ನಮಗೆ ಅಮೆಝಾನಲ್ಲಿ ಪ್ರೈಸಲ್ಲಿ ಎಷ್ಟಿದೆ 498 ಇದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ರಿಯಲಿಸ್ಟಿಕ್ ಗನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೈ ಮಾಡಿ. ಓಕೆ. ನೋಡಿ ಬುಲೆಟ್ಸ್ ಇದೆಯಲ್ಲ, ಈ ಬುಲೆಟ್ಸ್ನ ನಾವು ರೌಂಡಾಗಿ ಕನ್ವರ್ಟ್ ಮಾಡ್ಬೋದು. ಕಂಟಿನ್ಯೂಸ್ ಬುಲೆಟ್ ಶಾಟ್ಸ್ ನೋಡಿ ಈ ಥರ ಲಾಕ್ ಮಾಡೋದು ಸರಿನಾ. ನೋಡಿ ಲಾಕ್ ಆಗಿದೆ. ಇವಾಗ ನೋಡಿ ಕಂಟಿನ್ಯೂಸ್ ಫೈರ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಚಾನಲ್ ರಾಮ್ ಟಾಯ್ ಟಿವಿಯಲ್ಲಿ ನಿಮಗೆ ಬೇಕಾದ ಟಾಯ್ಸು ಯಾವ ಕಾರ್ ಬೇಕು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದಲ್ಲಿ ನಾವು ಇದೇ ರೀತಿಯ ಅನ್ಬಾಕ್ಸ್ಗಳು ಮಾಡ್ತಾ ಇರ್ತೀವಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.